तेरा MLA इन सब आको बड़े बड़े आदमी देखे तो वोटांगे डम्पो हाथन जोड़ लगाते हैं, हाँ हमना जीतो हमना जीतो, हमें कौम की खिदमत कर दी हो तो यहाँ आको कौन भी देखते नहीं। अरे उधर तो कचरा तो तुम अंदर घुस गया तो फिर एरिया कुछ नहीं आएगा। आए नहीं MLA, आए नहीं बोल के कितना बड़ा रहा, अब तक आए नहीं MLA, आए नहीं आपको चक्कर ने, अब तक पूरा बच्चे पूरा बोते हैं यहाँ। इंडियन मीडिया बुक के स्वागत है, ನಾನು ಪರಮೇಶ್ವರಿ। ನಾವಿವತ್ತು ಡಿಜೆ ಹಳ್ಳಿಯ ಅಂಬೇಡ್ಕರ್ ನಗರದಲ್ಲಿ, ಡಿಜೆ ಹಳ್ಳಿನಲ್ಲಿ ಅಭಿವೃದ್ಧಿ ಕಾರ್ಯ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಪ್ರತಿಯೊಂದು ಗಲ್ಲಿಯಲ್ಲೂ ಕಸದ ರಾಶಿ ಅಂತ ನಮ್ಗೆ ಕಾಣಿಸುತ್ತೆ। ಇಲ್ಲಿನ ಜನ ಬೆಳಿಗ್ಗೆ ಎದ್ದ ತಕ್ಷಣ ಕಸನೆ ನೋಡ್ಬೇಕು, ಕಸದ ಗಾಳಿನಲ್ಲೇ ಉಸಿರಾಡ್ಬೇಕು, ಇಂಥ ಪರಿಸ್ಥಿತಿನಲ್ಲಿ ಈ ಜನ ವಾಸ ಮಾಡ್ತಾ ಇದಾರೆ। ಪುಲಕೇಶ್ ನಗರದಲ್ಲಿ BBMP ಏನೋ ಆಕ್ಟಿವ್ ಆಗಿ ಇದೆ, ಅವ್ರ ಕೆಲಸ ತಾವು ಮಾಡ್ಕೊಂಡು ಹೋಗ್ತಿದ್ದಾರೆ, ಆದ್ರೆ ಅದು ಸರಿಯಾಗಿ ಮಾಡ್ತಿದಾರ ಅನ್ನೋದನ್ನ MLA ಅವರು ವಿಚಾರಿಸೋದಕ್ಕೆ ಎಷ್ಟು ದೊಡ್ಡ ಸ್ಕೀಮ್ ತಗೊಂಡ್ಬರ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ। ಹಾಗಾದ್ರೆ ಬನ್ನಿ ಇಲ್ಲಿನ ಜನಗಳನ್ನ ಮಾತಾಡ್ಸೋಣ, ಅವ್ರಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಈ ಕಸದ ರಾಶಿಯಿಂದ ಅನ್ನೋದು ತಿಳ್ಕೊಳ್ಳೋಣ। ये एरिया में आपको 10 साल से ऐसा अच्छा गलीज इधर है, कौन भी आने वाला देखने वाला पूछने वाला तो नहीं है, 1 से 10 बार कंप्लेंट कर दिया, कुछ भी इधर रेस्पॉन्स ही नहीं है किसी का, बहुत कचरा है इधर, रोड पे आ जाता है इधर कचरा। मेले तो आते रहते हैं, 3-4 बार तो आके देख के पूरा देख के करके चले गए, रेस्पॉन्स है भी नहीं। आते BBMP वाले थोड़ा चुपके थूक पॉलिश करके निकल जाते हैं। जब बारिश होती है आपको कितना तकलीफ होता है भैया? फुल होता है मैडम, अभी तो पूरा भर के बाहर आ जाता है, पूरा रोड के पास पूरा बाहर आके बाहर पड़ जाता है, कचरा सब कुछ रोड में, सब कुछ बाहर रोड पे हो जाता है। ये हम इधर चलते फिरते 10 साल से तो भी देख रहा है, इधर कोई भी नहीं आके पूछता, इधर बच्चे आते जाते रहते स्कूल को, तकलीफ बहुत होता है बच्चों को, पूरा पानी है गली से, पूरा पानी आते रहता है, इधर बारिश आया तो पूरा ये डाउन इधर से पानी आते रहता है, रोड भी कितने की साल से ऐसा पड़ा है, कितने साल से रोड ऐसा ही पड़ा है, रोड बहुत साल से ऐसा है। आए नहीं MLA, आए नहीं बोल के कितना बड़ा रहा, अब तक आए नहीं MLA, आए नहीं आपको चक्कर ने, अब तक पूरा बच्चे पूरा बोते हैं यहाँ इधर, तुम्हें देखो कितना कचरा दो, कितना बास देखो, दिमाग खराब हो जा रहा मतलब, बोलो थोड़ा सा क्या देख रहे सर, सर क्या तकलीफ होता है सर आपको? वो कचरा फूल कचरा, ये रोड रोड का छोड़ो, पहले पाक करे तो बस ये कचरा का ही, तो बच्चे पूरा इधर बहुत बच्चे हैं, पूरा बच्चों को बीमार आ जा रहा है, थोड़ा कचरा का पाक करो बोलो, दूसरा क्या यार बंद क्लीन मातिला बंद तुम जन हूर सेरको तुम गलीज माता नमगंत मकलगंत तुम कायले बरते ಎರಡನೇ ಬಿಲ್ಡಿಂಗೇ ನಮ್ದು ಬಳೆ ಬಂತು ಅನ್ಕೊಳ್ಳಿ, ಅಲ್ಲಿರೋದೆಲ್ಲ ಇಲ್ಲಿರುತ್ತೆ, ದಿನ ಬಂದು ಗುಡಿಸಲ್ಲ, ಏನೂ ಮಾಡಲ್ಲ, ಇದು ಹಿಂಗೆ ಇರುತ್ತೆ, ನಾವೇ ಕ್ಲೀನ್ ಮಾಡ್ಕೊಬೇಕು, ಮತ್ತೆ ಓಟ್ ಮಾತ್ರ ಬಂದು ನಮ್ಗೆ ಕೇಳ್ತಾರೆ ಹಾಕಬೇಕು ಅಷ್ಟೇ। ಇದು ಎಲೆಕ್ಷನ್ ಆದಾಗಿಂದ ಏನಾದರೂ ಅಭಿವೃದ್ಧಿ ಕಾರ್ಯ ಏನೂ ಮಾಡಿಲ್ಲ, ಆ ರೋಡ್ ಎಲ್ಲ ಮಾಡಿದ್ದಾರೆ, ಆ ಕಡೆ ಎಲ್ಲ ಮಾಡ್ತಾ ಇದ್ದಾರೆ, ಈ ರೋಡ್ ಏನಾಗಿದೆ ಅಂತ ಗೊತ್ತಿಲ್ಲ। ಇಲ್ಲ ಮಾಡಿಲ್ಲ, तकलीफ होता है, इन्फेक्शन होता है, छोटे छोटे बच्चे रहते हैं, स्कूल को जाने का आने का रहता है, प्रॉब्लम रहता है, इन्फेक्शन रहती है, उम्र वाले भी रहती, अब इन्फेक्शन हो गया तो प्रॉब्लम, कचरा से सीधा नहीं उठाते, क्लीन नहीं करते, अब ये बारिश का मौसम में पूरा कचरा पूरा ये हो जाता है, आजू बाजू घर रहती हैं, इन्फेक्शन होता है, प्रॉब्लम है, अभी तक तो कौन भी आई नहीं देखने, इसके बाद देखेंगे क्या बोलते हैं। MLA तो अभी तक तो आए नहीं, सिर्फ 2 बार क्या गया थे होते ही। कचरे का मसला आ तो ये BBMP वाले मेन क्या मतलब कचरा आको पूरा गाड़िया में देती हैं घर को बोली, गाड़िया की जगह डालते नहीं, और कचरा ला को डाले के बाद क्लीन से एकदम उठाते नहीं, अब मोहरी पाक करते के साथ क्या होता, इमीडिएटली तुम्हें उठा ले तो बारिश आया तो पानी मोहरी के अंदर नहीं जाता, कचरा पूरा मोहरी के अंदर जाता नहीं, इमीडिएटली काम करे तो फास्ट हो जाता, वो आधा उठाती आधा उठाए के बाद फिर आधा अंदर जाता, फिर 5 साल के बाद फिर हाउसफुल हो जाता वो। ಮಾ ಏನು ಮಾಡಲ್ಲ ಮಾ, ಹಂಗೆ ಇದೆ, ಓಟ್ ಆಗಿದ ಮೇಲೆ ಆಗಲಿ ಹಿಂಗೆ ಇದೆ ನೋಡು, ಹೆಂಗಲ್ಲ ಏನು ತೊಂದರೆ ಇದೆ, ಎಲ್ಲ ತೊಂದರೆ ಇದೆ, ಎಲ್ಲ ಗಲೀಜಿದೆ, ಯಾರು ಬರಲ್ಲ, ಯಾರು ಕೇಳಲ್ಲ, ಯಾರು ಏನು ಮಾಡೋದಿಲ್ಲ, ಒಂದು ಟೈಮ್ ಬಂದರೆ ಅವ್ರು ಬರೋವಾಗ ಕ್ಲೀನ್ ಮಾಡ್ತಾರೆ, ಆಮೇಲೆ ಹೋಗ್ಬಿಡ್ತಾರೆ, ಮೋರಿ ನೀರು ಮನೆಯಲ್ಲಿ ಬರುತ್ತೆ, ಲೇಟಿ ನೀರು ಬರುತ್ತೆ, ಎಷ್ಟೋ ತೊಂದರೆಗಳಿದೆ, ಹೇಳಕ್ಕೆ ಹೋಗಿದ್ರೆ ಇವತ್ತೆಲ್ಲ ಹೇಳ್ಬೋದು, ಅಷ್ಟಿದೆ ನಮ್ಗೆ ಚಿಕ್ಕ ಮಕ್ಕಳಿಂದ ಇಲ್ಲ, ಇದ್ದೀವಿ ಇಲ್ಲಿ ಏನಿಲ್ಲ ನೋಡಿ, ಲೈಟ್ ಇಲ್ಲ ಇಲ್ಲಿ, ಏನು ಆವುಗಳು ಬರ್ತೈತೆ ಹೋಗ್ತೈತೆ ಸರ್, ಸ್ವಲ್ಪ ಕ್ಲೀನ್ ಮಾಡಿ ಇದೆಲ್ಲ ಮಾಡಿ ಅಂದರೆ ಅಲ್ಲಿ ಕಚರೆ ಎತ್ತ ಅಲ್ಲಿ ಹಾಕ್ಬಿಟ್ಟು ಹೋಗ್ತಾರೆ, ಆ ವಾಸನೆ ಅಲ್ಲಿ ಕೂತ್ಕೊಂಡು ನಾವು ಕಾಯ್ತಾ ಇರ್ಬೇಕು, ಮಕ್ಕಳನ್ನ ಮಾಡ್ಕೊಂಡು ಕೆಲಸ ಮಾಡೋರು ಎಷ್ಟು ವರ್ಷದಿಂದ ಇದೆ ಅದು ಗಲೀಜು? ಇದು ಆಯ್ತು, ಎಲೆಕ್ಷನ್ ಒಂದು ವರ್ಷಕ್ಕೆ ಒಂದು ಟೈಮ್ ಎಲೆಕ್ಷನ್ ಬಂದರೆ ಅವ್ರು ಎತ್ತ ಮೇಲೆ ಹಾಕ್ತಾರೆ, ತಿರ್ಡ ಎಲೆಕ್ಷನ್ ಎರಡನೇ ವರ್ಷ ಬಂದರೆ ಅವ್ರು ಎತ್ತ ಹಾಕ್ತಾರೆ, ಹಿಂಗೆ ವರ್ಷ ವರ್ಷ ಹಾಕ್ಬಿಟ್ಟು ಲಾಟ್ ಮಾಡಿಬಿಟ್ಟು ಹೋಗ್ತಾರೆ ಅಷ್ಟೇ। ಇದು ಎಲೆಕ್ಷನ್ ಆದಮೇಲಿಂದ ಏನೇನೆಲ್ಲ ಕಾರ್ಯಗಳಾಗಿದೆ ಕೆಲಸಗಳು? ಇಲ್ಲೆಲ್ಲ ಏನಾಗಿಲ್ಲಮ್ಮ, ಏನೂ ಆಗಿಲ್ಲ, ಏನಾಗಿಲ್ಲ, ಎಲೆಕ್ಷನ್ ಮುಂಚೆ ಹಂಗೆ ಹಂಗೆ ಇದೆ, ಏನಾಗಿಲ್ಲ। ಒಂದೇ ಟೈಮ್ ಅಶ್ವೇಶ್ನಲ್ಲಿ ಬಂದಿದ್ರಮ್ಮ ಅಷ್ಟೇ, ಅಷ್ಟೇ ಬಂದಿದ್ದು, ನಾವು ಇಲ್ಲಿನೂ ನೋಡಿಲ್ಲ, ನಾವು ಇಲ್ಲಿಗೆ ಬಂದಿದ್ದು ನಾವು ನೋಡಿಲ್ಲ, ಅಶ್ವೇಶ್ನಲ್ಲಿ ಬಂದ್ರೆ ಹಂಗೆ ಮಾತಾಡ್ಕೊಂಡು ಹೋದ್ರು,
ಏನು ನಿಮಗೆಲ್ಲ ಸೇವೆ ಮಾಡ್ಕೊಡ್ತೀನಿ ಅಂದರು. ಇನ್ನವರೆಗೂ ನೋಡಿ ಹಂಗೆ ಇದೆ, ಏನು ನಾವು ನಿಮ್ಗೆ ಹೇಳಂಗಿಲ್ಲ, ಎಲ್ಲ ಹಂಗೆ ಹಂಗೆ ಬಿದ್ದಿದೆ. 9 ಸಾಲ ಸೇ ಮೇ ದೇಖ್ರಾ ಹೂಂ ವೈಸಾ ಹೀ ವೈಸಾ ಹೀ ಕಿತನಾ ತಕ್ಲೀಫ್ ಹೋತಾ ಹೈ ಆಪ್ಕೋ? ಆಪ್ಕೋ ಬಹುತ ತಕ್ಲೀಫ್ ಹೋತಾ ಹೈ, ಅದ್ಮೀ ಲೋಗ್ ಕೋ ಬಹುತ ತಕ್ಲೀಫ್ ಹೋತಾ ಹೈ, ಆಪ್ಕೋ ಘಣಾ ಸಬ್ ಹೈ ನಾ, ಬಹುತ ತಕ್ಲೀಫ್ ಹೋತಾ ಹೈ. ಯಹಾಂ ಬಿಜಿಯಂತಿ ಕಾ ಲೋಗ್ ನಹೀಂ ಆತಾ ಹೈ? ನಹೀಂ ಆತಾ ಹೈ, ಝಂಡನೇ ಆತಾ ಹೈ ಉತನಾ ಹೀ, ಯಹ ಉಠಾನೇ ಕೇ ಲಿಯೇ ಸಬ್ ನಹೀಂ ಪೈಸಾ ದೇಕೇ ಉಠಾತಾ ಹೈ ಹಮ್. ಪೂರೇ ಜನೇ 200 ರೂಪಾಯಿ 200 ಡಾಲೋ ತೋ ಹಾಂ, ಓ ಗಾಡಿ ವಾಲೆ ಪೈಸೆ ದೇ ದೋ, ಬುಲ್ಡೋಜರ್ ಮೇ ಉಠಾ ಕೋ, ಓ ಯೂ ಖಾಲಿ ಉಪರ್ ಡಾಲ್ತಾ ಸಬ್ ಲೇ ಲೇ ಕೋ ಜಾತಾ ಹೈ. ಬಾರಿಶ್ ಹೋತಾ ಹೈ ತೋ ಚಲನಾ ಫಿರ್ನಾ ಗಾಡಿ ಮೇ ಕಿತನಾ ಲೋಗ್ ಗಿರ್ ಜಾತಾ ಹೈ, ಓ ಕಚರಾ ಮೇ ಗಿರ್ತಾ ಹೈ, ಚಲನೆ ಕೋ ಇತ್ನೇ ಬಹುತ್ ದಿಕ್ಕತ್ ಹೋ ಜಾತಿ ಹೈ. ಬಿಬಿಎಂಪಿ ಲೋಗ್ ನಹೀಂ ಆತಾ, ಕೋಯಿ ಭೀ ನಹೀಂ ಆತಾ ಇಧರ್, ಕೋಯಿ ಭೀ ಆಕೆ ಪೂಛ್ನೆ ವಾಲಾ ಹೀ ನಹೀಂ ಹೈ. ಇಧರ್ ಜಿತ್ನಾ ಬಾರಿಶ್ ಆಯಾ ತೋ ಪಾನಿ ಜಾತಾ ಹೈ ನಾ, ಪೂರಾ ಗಂದಗಿ ಇಧರ್ ಹೀ ಆತಾ ಹೈ. ಹಂಗ ಆದ್ಮಿ ಘರ್ ಘರ್ ಸೇ ಪೈಸಾ ಕಲೆಕ್ಟ್ ಕರ್ಕೆ JCP ಬುಲಾ ಕೆ ಪೂರಾ ಉಪರ್ ಸರ್ ಅಭಿ ರೀಸೆಂಟ್ ಚಡಾ ಕೋ 2-3 ಮಹೀನೆ ಹೋ ಕೋ ಹೈ, ಫಿರ್ ಇತ್ತಾ ಕಚರಾ ಜಮ್ ಕೋ ಹೈ. ಸರ್ ಅದು ಬಿಬಿಎಂಪಿ ಕೋ ಕುಚ್ ಕಂಪ್ಲೇಂಟ್ ನಹೀಂ ಕಿಯಾ ಕ್ಯಾ? ನಹೀಂ ಆತಾ ಇಧರ್ ಬಿಬಿಎಂಪಿ ಎಲ್ಲ ಆತಾಶ್ ನೀ ತೋ ಕಾನ್ಸೆ ಕಂಪ್ಲೇಂಟ್ ಕರ್ದಾ. ಎಲೆಕ್ಷನ್ ಆದ್ಮೇಲೆ 2 ಸತಿ ಬಂದಿರ, ಒಂದು ಆಫೀಸ್ ಓಪನ್ ಬಂದಿದ್ದಾರೆ, ಅದ್ ಮುಂಚೆ ವಿನಾದ್ಮೇಲೆ 1 ಸತಿ ಬಂದ ಅಷ್ಟೇ, ತಿರ್ಗಾ ಏನ್ ಬಂದಿಲ್ಲ ಏನ್ ಮಾಡಿಲ್ಲ. ಅವ್ರು ಏನೇನ್ ಕೆಲಸ ಆಗಿದೆ ಎಲೆಕ್ಷನ್ ಏನ್ ಕೆಲಸ ಆಗಿಲ್ಲ, ಏನ್ ಹಾಸ್ಪಿಟಲ್ ಮಾಡ್ತಾ ಇದಾರೆ ಅದು ಯಾರು ಇದು ಮಾಡ್ತಾರೆ ಗೊತ್ತಿಲ್ಲ. ಅದು ಹಾಸ್ಪಿಟಲ್ ವರ್ಕ್ ಆಗ್ತಾ ಇದೆ ಸಾಯಿಪುರಮಲ್ಲಿ, ಬೇರೆ ಏನು ಆಗ್ತಾ ಇಲ್ಲ. ಎಲೆಕ್ಷನ್ ಆದ್ಮೇಲೆ ಏನೇನು ಕೆಲಸ ಆಗಿದ್ರೆ ಇನ್ನೂ ಅವ್ರಿಗೆ ಏರಿಯಾ ನೋಡೋಕ್ಕೇನೆ ಆಗ್ತಾ ಇಲ್ಲ. ಕರೆಕ್ಟಾಗಿ ಅವ್ರಿಗೆ ಇನ್ನ ಇವಾಗ ಹೊಸಬ್ರು ಬಂದಿದ್ದಾರಲ್ಲ, ಅವ್ರಿಗೆ ನಮ್ಮ ನಮ್ಮ ಕ್ಷೇತ್ರದಲ್ಲಿ ಏನೇನಿದೆ, ಎಲ್ಲೆಲ್ಲಿ ಯಾರ್ಯಾರು ಇದ್ದಾರೆ ಅಂತ ಇನ್ನೂ ಗೊತ್ತಿಲ್ಲ. ಇನ್ನೂ ಹೋಗ್ಬೇಕು. ಇದಾರೆ ಇಲ್ಲಿ ಲೋಕಲ್ ಲೀಡ್ರ್ಗಳು, ಅವ್ರು ಇವರು ಒಂದು 5 ಕೌನ್ಸಿಲರ್ಗಳು ಅವ್ರಿಗಂತ ಫೇವರ್ ಆಗಿದ್ದಾರೆ. ಅವರು ಅವರಿಂದ ಸ್ವಲ್ಪ ಏನೇನೋ ಕೆಲಸಗಳು ಮಾಡ್ತಾ ಹೋಗ್ತಾ ಇದ್ದಾರೆ. ಅದು ಏನು ನಡೀತಾ ಇದೆ, ಏನು ಮಾಡ್ತಾ ಇದ್ದಾರೆ ಅಂತ ಇನ್ನೂ ಏನು. ಮೋದಿ ರೋಡ್ ಕಡೆ ಎಲ್ಲ ಕಸ ಎಲ್ಲ ಜಾಸ್ತಿ ಇದೆ ಅಲ್ಲ, ಅದ್ರ ಬಗ್ಗೆ ಏನಾದ್ರು ಹೇಳಕ್ಕೆ ಇಷ್ಟಪಡ್ತೀವಿ? ಮೋದಿ ರೋಡ್ ಅದು ಸುಮಾರು ಒಂದು ನನಗೆ ಗೊತ್ತಾಗಿ ಒಂದು 15-20 ವರ್ಷದಿಂದ ಅಲ್ಲೇ ಹಂಗೆ ಇದೆ ಮೇಡಮ್. ಅದು ಏನು ಅದು ಅದೇನು ಡಿಫ್ರೆಂಟ್ ಏನು ಆಗಿಲ್ಲ. ನಮ್ಮ ಟ್ಯಾನಿ ರೋಡ್ ಸರ್ಕಲಲ್ಲೂ ಅಷ್ಟೇ, ಏನು ಅಷ್ಟೊಂದು ಏನು ಡಿಫ್ರೆಂಟ್, ಯಾರು ಡೆವಲಪ್ಮೆಂಟು ಯಾರು ಮಾಡಿಲ್ಲ ಮೇಡಮ್. ಸುಮ್ಮನೆ ಅದಲ್ಲ, ಬರ್ತಾರೆ ಎಲೆಕ್ಷನ್ ಅನ್ನೋದು ಏನೋ ಒಂದು ಪಕ್ಷಕ್ಕೋಸ್ಕರ ಏನೋ ಒಂದು ವಿನ್ ಮಾಡ್ತಾರೆ, ಪಕ್ಷ ತಗೊಂಬಂದ್ರೆ ವಿನ್ ಮಾಡೋದು. ಇಸ್ಕೆ ವಜಹ ಸೇ ಪೊಲ್ಯೂಷನ್ ಜ್ಯಾದಾ ಹೈ, ಕೋನ್ ಭೀ ಆಗ ಎಮ್ ಎಲ್ ಎ ಏನೋ ಕೋನ್ ಭೀ ನೀ ದೇಖ್ರಿ, ಕಂಪ್ಲೇಂಟ್ ಆಗಿರ್ತದೆ ಕೋನ್ ಭೀ ನೀ ಯಾರಿಗೆ ರಿಸೀವ್ ಕರೀ ದೋ. ಛೋಟೆ ಛೋಟೆ ಬಚ್ಚೆ ರೀ ಬೇಮಾರ ಆಗೈತೋ, ಇನ್ಫೆಕ್ಷನ್ ದುನಿಯಾಂಗೆ ರೂಪಾಯಿ ಖರ್ಚಾ ಕರ್ನ ಪಡ್ರ, ಕಮ್ಮಿ ಹಮಾರಿ ಖರ್ಚೆ ಕಮ್ಮ ಲೇಕಿನ ಖರ್ಚಾ ಜ್ಯಾದಾ ಆ ರಾ ಹೈ. ಅಬ್ ಡಾಕ್ಟರ್ ಕನಗೈತೆ 1,000 ರೂಪಾಯಿ ಹೋರಾ ಹೈ. ಅಬ್ ಕಾನ್ ರಕ್ಲೆ ಕರ್ತೀನಿ ಸಾಬ್, ಹಮೇ 500 ರೂಪಾಯಿ ಕಮಾ ಲೇಕೋ, 1,000 ರೂಪಾಯಿ ಕಾಂ ಬಚ್ಚಂಗದಲ್ಲ ಕತಿ ಸರ. ಎಮ್ ಎಲ್ ಎ ಇಮ್ಮ ಇನ್ನು ಸ್ವಲ್ಪ ಹಾಕೋ ಬಡೆ ಬಡೆ ಆದ್ಮೇಲೆ ದೇಖೈತೋ, ಓಟಂಗೆ ಡಂಪು ಹಾತನ್ ಜೋಡ್ಲೆ ಕಾತಿ, ಹಾಂ ಹಮ್ನ ಜಿತೋ ಹಮ್ನ ಜಿತೋ, ಹಮೇ ಹೋಮ್ಕಿ ಖಿದ್ಮತ್ ಕರ್ತೀನಿ ಅಥವಾ ಯಾ ಹಾಕೋ ಕೊನ್ ಬೀಸ್ ದೇಖ್ತೇನೆ. ಸರ್ ಎಲೆಕ್ಷನ್ ಕೆ ಬಾದ ಎಸ್ ಎಸ್ ಶ್ರೀನಿವಾಸ್ ಜಿತ್ನೆ ಬಾರ ಆಯ್ ಇಸ್ ಏರಿಯಾಕ್ಕೂ? ಆತಿ ಮೇಡಮ್, ಖಾಲಿ ಏಕ್ ಬಾರ ಆತಿ, ಉನ್ಕೆ ಅದ್ಮಿ ಹಂಗೂ ಬೋಲ್ತೀನಿ, ಏಕರೋ ಹೋಗೋರೋ ಗೊತ್ತೀನಿ, ಉನ್ಕೆ ಅದ್ಮಿ ರಿಸೀವ್ ಇಟ್ಕೊಂಡ್ಮಿ ನೀ ಕರ್ತಾ, ಎಸ್ಪೆಟಿಸ್ ನೀ ಕರ್ತಾ ಅದ್ಮಿ, ಖಾಲಿ ಅವನು ಬೋಲ್ಕೊತೀನಿ, ಏಕರೋ ಹೋಗೋರೋ ಹೋಗೋ ಪಾಕರೋ ಹೋಗೋ, ಖಾಲಿ ಏಕ್ ಬಾರ ಅವ್ನು ಐಸ್ಟಮ್ಮ ಪಾಕರ್ಗೋ ಜಾತಿ, ಉಸ್ಕೆ ಬಾದ ಉನ್ನೊಬ್ಬಿ ಅಡ್ರೆಸ್ ನೀ ಇರತ್ತೆ, ಉನ್ನೊಬ್ಬಿ ಏನೇ ಇರತ್ತೆ. ಸಲ್ಯೂಷನ್ ಕ್ಯಾಬಿ ನೀ ಮಿಲ್ರ, ಖಾಲಿ ಅದ್ಮಿ ಹಾಕೋ ತಸಲ್ಲಿ ಜಗಜಾನಿ, ಲೇಕಿನ ಹಾಕೋ ಕ್ಯಾಬಿ ಸಲ್ಯೂಷನ್ ಕಾ ನೀ ದಿಗಾರಿ, ಅವನಿಗೂ ಹೆಲ್ಪಿಂಗ್ ಇಸ್ ನೀ ಕರ್ರಿ, ಇನ್ಸಾನಿಯತ್ಗೆ ನಾದೇ ಸೇ ಹಾಕೋತ ಹೆಲ್ಪ್ ಕರೆತೋ, ಬಹುತ್ ಮೆಹರಬಾನಿ ಹೋತಿ. ಕ್ಯೋ ಕ್ಯೋ ತಾಮ್ ಹಕ್ ಪಚಾನ್ಕೋ ಉನ್ಕು ಜಿತಾಯೆ, ಉನ್ನು ಹಾಕೋ ಹಕ್ ಪಚಾನ್ಕೋ ಹಮಾರಿ ಸೇವಾ ಕರ್ನ. ಇದರ್ತೋ ಕಚರಾ ತೋ ತುಮ್ ಅಂದರ್ ಘುಸ್ ಗ್ಯಾ ತೋ ಫಿರ್ ಏರಿಯಾ ಕು ಸ್ನೇಹ ಆಯೇಗಾ, ವೈಸಾ ಹೈ ಏರಿಯಾ ವೋ ಕಚರಾ ತೋ ಬೆಜ್ಜಾನ್ ವೋ ಏರಿಯಾ ಮೇ ಕಚರೆ ಕು ಕಂಪ್ಲೇಂಟ್ ಕೇತೆ ಗೀಟ ವೋ ಏರಿಯಾ ಕೇತ ನಾ ಸಬ್ ಮಿಲ್ಕೋ ಕರೆ ಆಸ್ತ ಅಪ್ಕಲ್ಲ ಕೊನ್ ಭೀ ಹಾಕೋ ಆಕ್ಷನ್ ನೀ ಲಿಯೇ ವೋ ಯಾಕೋ ದೇಖೋ ವೋ ಸ್ಕೂಲ್ ಕಾ ಗಲ್ಲಿ ಹೈ ನಾ ವೋ ಸ್ಕೂಲ್ ಕೇ ಗಲ್ಲಿ ಮೇ ಯೇ ಕೋನೆ ಸೋ ವೋ ಕೋನೆ ತಕ್ ಭೀ ಗೌರ್ಮೆಂಟ್ ಸ್ಕೂಲ್ ಹೈ ಯೇ ಕೊನೆ ಸೋ ವೋ ಕೋನೆ ತಕ್ ಭೀ ಖಾಲಿ ಕಚರಾ ಸರ್ತಾ ಕೋನ್ ಭೀ ಕಚರಾ ಆಸ್ತಲ ಉಡಾಯನಿ ಯಾಕೋ ಕಂಪ್ಲೇಂಟ್ ಕರತ ಆತಿ ಆತಿ ಗದಿ ಕೋಯಿ ನೀ ಆತ ಹಮಾರಿ ಏರಿಯಾ ಕೋ ಓ ಸೇ ಬಿ ಎಮ್ ಎಲ್ ಎ ಹಮಾರಿ ಏರಿಯಾ ಕ ನೀ ಹಾಕೋ ಏಕ್ ಬಾರ್ ಭೀ ನಹೀಂ ಆಯೇ ನಹೀಂ ಹಾಕೋ ಆತಿ ವೋ ಎಲೆಕ್ಷನ್ ರಾಷ್ಟ್ರ ಜಾತ ಸರ್ ಉಸ್ಕೆ ಬಾದ ಸಾದ ಡಂಬ ನಹೀಂ ಆತ ಕೊನ್ ಭೀ.